मूर् जन नम बण हच्ता मल्लन प्रीति हंचता मई मेल बण्ण बिद्दिदे अळिसबेडि इवत्तोंदिन ननगोस्कर हीगे इद्बिडि एल्लरू ऊट माडोण बन्नि ऊटक्के यारे बरले बिडले एलेगैद ऊट बडिसलेबेकु मरीबेडि नेन शिक्षे कोट्कोळ्ळोदन्नंतू नन्न कैल तडियोकाग्तिल्ल मलगोवक्कप्पनादरू कोड्तीन बा मोग देहद नोवुगे काप्ता कोडु मनसिन नोवुगे विष कोट्बिडव्व बिड्तु अन्न मोग इदंत माताड्तीय ऊट माडु मुगितो शरण आगबिडु गति तंदिद्दो शक्ति गोतपा नोड़क हि बि तेद्रे दौड़े हे कई एंटने मुर्दे मेल सैन्य तुम्हें कण् मुझी मण् मुखस्तिया ಇವತ್ತು ಯಾರದಾದರೂ ಮನೆಗೆ ನುಗ್ಗ ಗೌತಮ ಮಾಡ್ಸ್ಕೊತೀಯೋ ಇಲ್ಲ ನಮ್ಮ ಜೊತೆನೇ ಊಟ ಮಾಡ್ತೀಯೋ ಸಾಕ್ದವರ ಸಮ ಕೂತು ಊಟ ಮಾಡಲ್ಲ ನನ್ನ ಸಮಕ್ಕೆ ನಿಂತವರ ಜೀವ ಉಳಸಲ್ಲ ಬೇಶ್ ಕೆಚ್ಚು ತುಂಬಿ ನಿನ್ನ ಕಲ್ಲು ಮಾಡಬೇಕು ಅಂತ ಹೋದ್ವಿ ನೀನು ಕೋಟೆನೇ ಆಗ್ಬಿಟ್ಟೆ ಶಾಬಾಶ್ ಎಲ್ಲಿ ಇವತ್ತು ಊಟ ಊರೇ ನಂದು ನಾನು ಊಟ ಮಾಡೋವರೆಗೂ ಯಾರು ಮನೆ ಬಾಗಿಲು ಮುಚ್ಚ बन्नी बन्नी ऊट तर्तीनि अदु बेक्कु
ಹಾಸ್ಕೊಂಡ್ರೆ ಒಲಿನ್ ಬಿಟ್ಟು ಬೆಕ್ಕಗೂಟ ಹಾಕ್ತೀಯ. ಕನ್ನಡಿ ನೋಡಿದಾಗ್ಲೆಲ್ಲ ನಿನ್ ಕುಂಕುಮದ ಪಕ್ಕದಲ್ಲಿ ಶಿವ ಇಟ್ಟಿರೋ ಗುಣ ಯಾವಾಗ್ಲೂ ಇರುತ್ತೆ. ನೀನ್ ಗಂಡನ್ ಊಟ ಹಾಕ್ತೀಯಲ್ವೋ, ಈ ಶಿವನ್ ಮರಿಬೇಡ. ದೇವ್ರಿಗೆ ಹೂ ಇಟ್ಟಿಲ್ಲ, ಅಂದ್ಮೇಲೆ ಅಲ್ಲಿ ಮಲ್ಲ ಇಲ್ಲ, ಆ ಜಾಗದಲ್ಲಿ ನನಗೇನ್ ಕೆಲ್ಸ? ನಿಂತ್ಕೊಳ್ಳಿ. ಇದು ನನ್ನ ಕುತ್ತಿಗೆಗೆ ಹೆಂಗ್ ಬಂತು? ಇದು ನನ್ನ ಕುತ್ತಿಗೆಗೆ ಹೆಂಗ್ ಬಂತು? ನಾನೇ ಹಣ ಕಟ್ಟಿದ್ದು. ಶಿವನ್ ಕುತ್ತಿಗೆಯಲ್ಲಿ ಸರ್ಪನೆ ಮಲ್ಗಕ್ಕೆದಿರುತ್ತೆ. ನೀನ್ ಕೈ ಹಾಕಿದ್ಯಾ? ನಿನ್ ಮನೇಲಿ ಅನ್ನ ತಿಂದೆ ಅನ್ನೋ ಒಂದೇ ಕಾರಣಕ್ಕೆ ನೀನ್ ಸುಮ್ನೆ ಬಿಡ್ತಾ ಇದೀನಿ. ಮತ್ತೆಂತೂ ಇಂಥ ತಪ್ಪು ಮಾಡ್ಬೇಡ. ಶಿವ, ಗಂಡು ಸತ್ತವಳು ಮನೇಲಿ ಊಟ ಮಾಡಿದ್ಯಾ? ತಪ್ಪು ಮಾಡಿದೆ ಶಿವ. ನಿಮಗ್ ತಪ್ಪು ಅಂತಿದ್ದನ್ನ ಶಿವ ಯಾವತ್ತೂ ಮಾಡಿಲ್ಲ. ಶಿವ ಮಾಡಿದ ತಪ್ಪು ಅಂತ ನಿಮ್ಗೆ ಯಾವತ್ತೂ ಅನ್ಸಿಲ್ಲ. ಈ ಶಿವ ಮಾಡಿ ತಪ್ಪು ಅಂತ ನಿಮ್ಗೆ ಅನ್ಸಿದ್ರೆ ವಿಧುವೆ ಮನೇಲಿ ಅನ್ನ ತಿನ್ನುವಂತದ್ರಿದ್ರ ನೆನೆ ಏನೋ ಬಂತು. ಉಸಿರು ಕಟ್ತಾ ಇದೆಯಾ? ಅವನ್ಗೆ ಹೊಡಿತಾ ಇರೋದು ನಿಮ್ಮನೇಲಿ ಊಟ ಮಾಡಿದಕ್ಕಲ್ಲ, ನೀನ್ ಅವನಿಗೆ ಊಟ ಹಾಕಿದ್ದಕ್ಕೆ. ಅವನಿಗೆ ಉಪ್ಪಿನ ಋಣ ಗೊತ್ತೇ ಹೊರತು ರಕ್ತದ ಬೆಲೆ ಗೊತ್ತಿಲ್ಲ. ಅವನು ಊರನ್ನೇ ಎದೆ ಬಗೆಯೋ ನರಸಿಂಹ ಆದ್ರೆ ಅವನು ನಮ್ಮ ಮುಂದೆ ತಲೆ ಬಗ್ಸೋ ಆಳು. ಅವನು ಕೊಡಿದ್ರೆ ನೋವಾಗುತ್ತೆ, ಆದ್ರೆ ಅವನು ಕೂಗಲ್ಲ. ಇದನ್ನೆಲ್ಲ ನೋಡೋದಕ್ಕಿಂತ ಸಾಯೋದೇ ವಾಸಿ ಅಂತ ನಿಮ್ಗನ್ಸುತ್ತೆ, ಆದ್ರೆ ಆಗಲ್ಲ. ಅವನ್ ಮೈಯಿಂದ ರಕ್ತ ಸುರಿಬೇಕು, ಅದನ್ನ ನೋಡಿ ಅಳೋಕ್ಕೂ ನಿಮಗಾಗಬಾರ್ದು. ನಿಮಗೆ ಸಂಕಟ, ಆದ್ರೆ ನಮಗೆ ಸಂತೋಷ. ವಿಧವೆ ಬರೀ ಅವ್ರ ಮನೆಗಷ್ಟೇ ಅಲ್ಲ, ಇಡೀ ಊರಿಗೆ ಕಳಂಕ. ಈ ವಿಧವೆ ಮನೆ ಉಪ್ಪು ಅವನ ಮೈಯಿಂದ ಬೆವರ ಇಳೆ ಅವ್ರಿಗೆ ಬಿಡಬೇಡ. ಕುಂಕುಮ ಇಡೋಕ್ಕೂ ಯೋಗ್ಯತೆ ಇಲ್ದವಳು ನಿನಗ್ ತುತ್ತಿಡೋ ಧೈರ್ಯ ಮಾಡ್ತಾಳ? ಈಗ ಅವಳು ವಿಧುವೆನ? ಮಾತ್ ಮಾತ್ಗೂ ವಿಧುವೆ ಗಂಡ್ಸತ್ತೋಳು ಅಂತಿದ್ರಲ್ಲ, ಈಗ ಹೇಳ್ರಲ್ಲೇ ಆ ಮಾತ್ನ. ನಿನ್ ಬಾಯ್ ಮಣ್ಣಾಕ, ಹಲ್ಕ ಕೆಲ್ಸ ಮಾಡಿ ದೊಡ್ಡ ಮನುಷ್ಯನ ತರ ಎದೆ ಎತ್ಕೊಂಡು ನಿಂತ್ಕೊಳ್ತ್ಯ?
ದಿಕ್ಕಿಲ್ದೇರೋಳಿಗೆ ಜೀವನ ಕೊಟ್ಟೆ ಅದು ಹಲ್ಕ ಕೆಲಸನಾ ಎಷ್ಟು ಕೇವಲ ಮಾತಾಡ್ತೀಯೋ ಅವಳು ಯಾರು ಗೊತ್ತೇನೋ ಮಲ್ಲನ ಹೆಂಡತಿ ನಿನ್ನ ಸ್ನೇಹಿತ ಮಲ್ಲನ ಹೆಂಡತಿ ಕಣ ಮಲ್ಲನ ಹೆಂಡತಿ ಆಗಿದ್ಲು ಅವನು ಸತ್ತ ಮೇಲೂ ಅವಂದೇ ಜಪ ಮಾಡ್ಕೊಂಡು ಕೂತಿರಬೇಕಾ ನಿವಿರ್ರ ಎಷ್ಟು ದಿಮಾಕು ನಿನಗೆ ಕೂಲೆ ಮಾಡೋನು ಕೂಳ ಹಾಕಿದಕ್ಕೆ ಕೈಹಿಡಿದವಳನ್ನ ಆರಿಸ್ಬಿಟ್ಯಾ ಕುಕ್ಕೆ ಕೊಟ್ಟೋಳೆ ಸುಮ್ಮನಿರುವಾಗ ಇದನ್ನ ಕೆಳಗೆ ನೀವು ಯಾರು ವಿಧವೆನ ಮದುವೆ ಮಾಡ್ಕೋಬಾರದು ಅಂತ ಯಾವ ಕಾನೂನಲ್ಲೂ ಬರ್ದಿಲ್ಲ ಯಾವ ಅಧಿಕಾರಿಗೂ ನಮ್ಮನ್ನ ಕೇಳೋ ಅಧಿಕಾರ ಇಲ್ಲ ನಿನ್ನ ಮೇಲೆ ನನಗೆ ಅಧಿಕಾರ ಇಲ್ಲದೆ ಇರಬಹುದು ಆದ್ರೆ ಅವಳ ಮೇಲೆ ಇದೆ ಏನ ಅಧಿಕಾರ ಇದೆ ನಾನು ಅವಳ ಅಣ್ಣ ಕೋಪದಲ್ಲಿ ಏನೇನೋ ಹೇಳಬೇಡ ಶಿವ ಅವನು ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಬಿಡು ಅಷ್ಟೇ ನಿಮ್ಮ ಕೈಲಾಗದ ಅಷ್ಟೇ ನೀವು ಕೈಲಾಗದವರು ಅನ್ನೋದು ಇಡೀ ಊರಿಗೆ ಗೊತ್ತಾಗ್ಲಿ ನಡಿ ನಾ ಮನೆಗೆ ನೋಡ್ದ ನೋಡ್ದ ನಾವು ಸುಮ್ಮನೆ ಇದ್ರೆ ಮೀಸೆ ಮೇಲೆ ಕೈ ಹಾಕ್ತಾನೆ ಏಯ್ ಭೂಮಿ ಎಲ್ಲಾದರೂ ಪರವಾಗಿಲ್ಲ ಈ ಮದುವೆಗೆ ನಾನು ಒಪ್ಪಲ್ಲ ಅವಳು ಒಪ್ಪಿದ್ದು ಆಯ್ತು ಮದುವೆ ಆಗಿದ್ದು ಆಯ್ತು ನಿಮ್ಮ ಒಪ್ಪಿಗೆ ನನಗೆ ಬೇಕಾಗಿಲ್ಲ ನಾವು ಇದಕ್ಕೆ ತಾಳ ಹಾಕಕ್ಕಾಗಲ್ಲ ಯಾಕಾಗಲ್ಲ ಇವಳು ವಿಧವೆ ಈಗ ಅವಳು ಮುತ್ತೈದೆ ಏಯ್ ತಾಳಿ ಕಟ್ಟಿದ ತಕ್ಷಣನೇ ಮಲ್ಲಾಸತ್ತಿದ್ದು ಸುಳ್ಳಾಗಲ್ಲ ಏಯ್ ಕುಂಕುಮ ಅಳಿಸಿದ ತಕ್ಷಣನೇ ಅವಳು ಇನ್ನೊಂದು ಮದುವೆ ಆಗಬಾರದು ಅಂತಿಲ್ಲ ಇಷ್ಟು ದೊಡ್ಡ ಮಗನ ಇಟ್ಕೊಂಡು ಇನ್ನೊಂದು ಮದುವೆ ಹೆಂಗೋ ಆಗ್ತಾಳೆ ಯಾವನ ಮಗ ಇಲ್ಲೇ ಇಲ್ವನೋ ಶಿವಂಗ್ ಗೊತ್ತಾಗಬಾರ್ದು ಅಂತ ಇಷ್ಟು ವರ್ಷ ಮುಚ್ಚಿಟ್ಟಿದ್ ವಿಷಯನ ನಿನ್ನ ಕೈಲೇ ಬಾಯ್ಬಿಡ್ಸ್ಬಿಟ್ಟಲ್ಲ